ಶೇರು ಮತ್ತು ಚಿನ್ನು ಕಾಡಿನ ಮಹಾಸಾಹಸ. ಮಂತ್ರಮಯ ಕಾಡು. ಒಂದು ಕಾಲದಲ್ಲಿ ಹಸಿರು ಬೆಟ್ಟಗಳು, ಎತ್ತರದ ಮರಗಳು, ಜಲಪಾತಗಳು ಮತ್ತು ಹೂವಿನ ವಾಸನೆಯಿಂದ ತುಂಬಿದ ಸುಂದರ ಕಾಡು ಇತ್ತು. ಈ ಕಾಡಿಗೆ ಹೆಸರು ಸುವರ್ಣವನ. ಸುವರ್ಣವನದಲ್ಲಿ ಎಲ್ಲ ಪ್ರಾಣಿಗಳು ಶಾಂತಿಯಿಂದ ಬದುಕುತ್ತಿದ್ದವು. ಅಲ್ಲಿ ಒಬ್ಬ ಧೈರ್ಯಶಾಲಿ ನಾಯಿ ಇದ್ದ. ಅವನ ಹೆಸರು ಶೇರು. ಅವನು ಕಾಡಿನ ರಕ್ಷಕ, ಬಲಶಾಲಿ, ನಿಷ್ಠಾವಂತ ಮತ್ತು ತುಂಬಾ ಒಳ್ಳೆಯ ಹೃದಯ. ಅದೇ ಕಾಡಿನಲ್ಲಿ ಒಂದು ಚಿಕ್ಕ ಮೊಲ ಇದ್ದ. ಅವನ ಹೆಸರು ಚಿನ್ನು. ಅವನು ಚಿಕ್ಕದಾಗಿದ್ದರೂ ತುಂಬಾ ಬುದ್ಧಿವಂತ, ಚುರುಕು ಮತ್ತು ಮಾತುಗಾರ. ಸ್ನೇಹದ ಆರಂಭ. ಒಂದು ಬೆಳಗ್ಗೆ ಚಿನ್ನು ಹಸಿರು ಮೈದಾನದಲ್ಲಿ ಜಿಗಿದು ಆಟವಾಡುತ್ತಿದ್ದ. ಅಷ್ಟರಲ್ಲಿ ಶೇರು ಅಲ್ಲಿ ಬರುತ್ತಾನೆ. ಶೇರು: ಹೇ ಚಿಕ್ಕ ಸ್ನೇಹಿತ, ನೀನು ದಿನವಿಡೀ ಓಡ್ತಾನೆ ಇರ್ತೀಯಾ? ಚಿನ್ನು ನಗುತ್ತಾ: ಓಡದೇ ಇದ್ದರೆ ನಾನು ಮೊಲನೇ ಅಲ್ಲ ಅಲ್ವಾ? ಇಬ್ಬರು ನಗುತ್ತಾರೆ. ಆ ದಿನದಿಂದ ಶೇರು ಮತ್ತು ಚಿನ್ನು ಅಗಾಧ ಸ್ನೇಹಿತರು ಆಗುತ್ತಾರೆ. ಕಾಡಿಗೆ ಬರುವ ಕತ್ತಲೆ. ಒಂದು ದಿನ ಆಕಾಶದಲ್ಲಿ ಕಪ್ಪು ಮೋಡಗಳು, ಪಕ್ಷಿಗಳು ಶಬ್ದ ಮಾಡುವುದನ್ನು ನಿಲ್ಲಿಸುತ್ತವೆ. ಹಠಾತ್ತನೆ ಭಯಾನಕ ಗರ್ಜನೆ. ಗ್ರರರ್! ಅದು ಕಾಲುನರಿಯ ಧ್ವನಿ. ಅವನು ಕ್ರೂರ, ಮೋಸಗಾರ ಮತ್ತು ಶಕ್ತಿಶಾಲಿ. ಕಾಲು ಕಾಡಿನ ಪ್ರಾಣಿಗಳನ್ನು ಹಿಡಿದು ಭಯಪಡಿಸುತ್ತಿದ್ದ. ಚಿನ್ನು ಕಂಪಿಸುತ್ತಾ: ಶೇರು, ಕಾಡು ಸುರಕ್ಷಿತ ಇಲ್ಲ. ಶೇರು: ನಾನು ಇರುವಾಗ ಯಾರಿಗೂ ಭಯಬೇಡ. ಮೊದಲ ಹೋರಾಟ. ಶೇರು ಕಾಲುವನ್ನು ಎದುರಿಸುತ್ತಾನೆ. ಶೇರು: ಈ ಕಾಡು ನಮ್ಮದು, ಹೋಗು ಇಲ್ಲಿಂದ. ಕಾಲು ನಗುತ್ತಾನೆ: ಒಬ್ಬ ನಾಯಿ ನನ್ನನ್ನು ತಡೆಯುತ್ತೀಯಾ? ಹೋರಾಟ ಆರಂಭವಾಗುತ್ತದೆ. ಆದರೆ ಕಾಲು ತುಂಬಾ ಕುತಂತ್ರಿ. ಶೇರು ಗಾಯಗೊಳ್ಳುತ್ತಾನೆ. ಚಿನ್ನುವಿನ ಬುದ್ಧಿ. ಶೇರು ಸೋತಂತೆ ಕಂಡರೂ ಚಿನ್ನು ಕೈಬಿಡಲ್ಲ. ಚಿನ್ನು: ಬಲದಿಂದ ಅಲ್ಲ, ಬುದ್ಧಿಯಿಂದ ಗೆಲ್ಲಬೇಕು. ಅವನು ಕಾಡಿನ ಎಲ್ಲ ಪ್ರಾಣಿಗಳನ್ನು ಸೇರಿಸುತ್ತಾನೆ. ಒಂದು ದೊಡ್ಡ ಯೋಜನೆ ರೂಪಾಗುತ್ತದೆ. ಕುತಂತ್ರದ ಬಲೆ. ಚಿನ್ನು ಕಾಲುವನ್ನು ಒಂದು ಹಳೆಯ ಮಂತ್ರಮಯ ಗುಹೆಗೆ ಕರೆದೊಯ್ಯುತ್ತಾನೆ. ಚಿನ್ನು ನಟನೆಯಿಂದ: ಕಾಲು ಅಣ್ಣ, ಅಲ್ಲಿ ಚಿನ್ನದ ಖಜಾನೆ ಇದೆ. ಕಾಲು ಲೋಭದಿಂದ ಒಳಗೆ ಹೋಗುತ್ತಾನೆ. ಅಷ್ಟರಲ್ಲಿ ಗುಹೆಯ ಬಾಗಿಲು ಮುಚ್ಚುತ್ತದೆ. ಕಾಲುವಿನ ಕೋಪ. ಕಾಲು ಕೋಪದಿಂದ ಗರ್ಜಿಸುತ್ತಾನೆ. ಅವನು ಗುಹೆಯಿಂದ ಹೊರಬರಲು ಯತ್ನಿಸುತ್ತಾನೆ. ಭೂಮಿ ಕಂಪಿಸುತ್ತದೆ. ಕಾಡು ಅಪಾಯದಲ್ಲಿದೆ. ಕಾಡಿನ ರಾಜನ ಆಗಮನ. ಅಷ್ಟರಲ್ಲಿ ಕಾಡಿನ ರಾಜಸಿಂಹ ಬರುತ್ತಾನೆ. ಅವನ ಜೊತೆ ಆನೆ, ಹುಲಿ, ಕರಡಿ, ಎಲ್ಲರೂ. ಭಯಾನಕ ಯುದ್ಧ ಶುರುವಾಗುತ್ತದೆ. ಅಧ್ಯಾಯ 9: ಅಂತಿಮ ಜಯ. ಶೇರು ತನ್ನ ಎಲ್ಲ ಶಕ್ತಿಯನ್ನು ಬಳಸುತ್ತಾನೆ. ಚಿನ್ನು ತನ್ನ ಬುದ್ಧಿಯನ್ನು ಬಳಸುತ್ತಾನೆ. ಒಟ್ಟಾಗಿ ಕಾಲುವನ್ನು ಕಾಡಿನಿಂದ ಹೊರಹಾಕುತ್ತಾರೆ. ಕಾಲು ಮತ್ತೆ ಎಂದಿಗೂ ಕಾಡಿಗೆ ಬರೋದಿಲ್ಲ ಎಂದು ಶಪಥ ಮಾಡಿ ಓಡಿ ಹೋಗುತ್ತಾನೆ. ವಿಜಯೋತ್ಸವ. ಕಾಡಿನಲ್ಲಿ ಸಂಭ್ರಮ, ಹೂವಿನ ಮಳೆ, ಎಲ್ಲಾ ಪ್ರಾಣಿಗಳು ಸಂತೋಷ. ಸಿಂಹ. ಶೇರು ಧೈರ್ಯದ ಸಂಕೇತ, ಚಿನ್ನು ಬುದ್ಧಿಯ ಸಂಕೇತ. ಇಬ್ಬರಿಗೂ ಗೌರವ. ಸ್ನೇಹದ ಅಂತ್ಯವಲ್ಲ, ಆರಂಭ. ಸೂರ್ಯಾಸ್ತ. ಶೇರು ಮತ್ತು ಚಿನ್ನು ಬೆಟ್ಟದ ಮೇಲೆ ಕುಳಿತು ನೋಡುತ್ತಾರೆ. ಚಿನ್ನು: ನಮ್ಮ ಸ್ನೇಹವೇ ನಮ್ಮ ಶಕ್ತಿ. ಶೇರು: ನೀನು ನನ್ನ ಚಿಕ್ಕ ಗುರು. ಇಬ್ಬರು ನಗುತ್ತಾರೆ. ಕಥೆಯ ಮಹಾನೀತಿ. ಬಲ ಮತ್ತು ಬುದ್ಧಿ ಒಂದಾದರೆ ಅಸಾಧ್ಯವೇ ಇಲ್ಲ. ಸ್ನೇಹ ಎಲ್ಲಕ್ಕಿಂತ ದೊಡ್ಡದು. ಚಿಕ್ಕವನು ಮಹಾ ಕೆಲಸ ಮಾಡಬಹುದು.